संपन्न साधु हादो सच्चिदानंद स्वरूप बड़ावने ज्ञान सिंधु मालिंग्र इह परार बंधु अड़वप मारे चिंते शास्त्र चिंते पंडित पंडित यौवन चिंते काम चिंते दरिद्रता तस्मै श्री गुरुवे नमः हादो अदक महात्मर मात हेतर ऐतरीप माता सत्य हासिगे माड़ी नीति नियम हतिगे माड़ी योग एंब निद्रय नित्य आनंद निश्चिंतियागि मलगेंदनु मालिंग्रय देव अदक नम सरजोड़ी कलावंतरु सर ऐनप माता बहुत मात जवर गौड्रु हाउ जवर गौड्र जो हाड़ीतकंतवर हविनाळ चंद्रमुत्य हादो जवर गौडर जयवीरी हडदर कुत्त हाडुदको हादो हविनाळ मुत्तेग अंद्रो पदरोळम हविनाळ मुत्तेग अंद्रो हविनाळ मुत्तेग हुलि अंद्रो पदगळ माडुदको हादो ईगिन म्याळ एद्दव रक्क कळसुदको बरोबर हविनाळ ग्रामदल्लि तंदि तंदी भीमन ताई गंगाबाई पुण्य दंपति उदर हाल मत हुट्टी बंदू विजयपुर जिला इंडी तालूक पैकी सण हल्ली हविनाळ ग्राम हविनाळ कल्लय मुद्दे वर प्रसाद भीमण्ण गंगाबाई होटेल हुट्टी बंदू टप्पिन हाड़ हाड़ मदल गुरु अब्दुल साहब गुरु अब्दुल साहब टप्पिन हाड़ हाड़ जग तुम्बा हिंग हाड़कोत होगुद्रिंद सामान्य व्यक्ति बंदू हाल मत धर्म मनस डेन हाड़की हाड़ कीर्ति मुगर बेती हविनाळ कल्लय मुत्ते वर प्रसाद प्रसाद को मालिंग्रे मुत्ते वास भंडार हणि हचि आूटी फल बिगुद वड्डी वालगदार बिगुद भल कईपट हाकद्रे सत्य संघ ऊड़क तंद्र ऊड़क मेले सत्संग झोड़ता हुलिजंति ग्राम कूत हाड़ी अंत संदर्भ गादी हविनाळ मुत्तेवर आवाग हाड़ कलाविद महा मेलवी अंद्रवन कला प्रस्तावने सत्संग झोड़ता ऊड़क तंद कूड़सद हविनाळ मुत्तेवर हविनाळ मुत्ते सिस्मा इस्लाम धर्म यार देवर निम्र हसन साहब हतोत्नूर रेडियो स्टार मंदी वे अर्थवर देवर निम्र इस्लाम धर्म हविनाळ चंद्र मुत्ते सिस्मुणी एल मुत्य बिचरी हिंग अनेक सवि मेलगी कविगर हंग जवर मुत्ते सिस्म जोड़ी आद्रो जोड़िया मेले जवर मुत्ते नम हल अल सीमी नम हिरी कल जवर मुत्ते प्रथम पाटी अगि हारप अंद्र नम हिरी अन बलोर हत वर्ष मुंद झलकेवर हत वर्ष मुंद्री अदे भीरांदेवर भक्ति माँ अल समु सत्य अली भीरांदेवर हंग मंटप आते हुलजाटर श्रीराम हंग अली मंटप मार भक्ति भाव दिन हिंग हार कल्यारवत दिवस वाले कार्यक्रम बहुत सहित बंद मोक्षित मुत्ते सविस्तर नम सर सिद्ध महालिंगराय सिराडोळ ग्रामदोळग सेवे गुरु भीरादेवर सेवे सल्लिसुत्तिद्द हाय हाय हामद कंबळि हगिरिगे होत्तिद्द नीने नीने एंबुदु नेमद कत्त हिडिद्द सत्य एंबुदु शीतळ बिंदिगे कैयागि हिडिद्द भक्ति एंबुदु भंडार चील बगिलिगे हाकिद्द पांडूर कोटे एंबुदु पंचतत्त्वद
ತ್ವಚದ ಪಿಂಡ ಅಂತ ಅಜ್ಞಾನ ಭೀಮನ ಬೈಲಿ ಓಡಿಸಿ ಅಂತರಂಗದ ಲಾಲಭಾಗ ಕಂಡ ಶಿವನಾಮನ ಶೀತಳ ತುಂಬಿಕೊಂಡ ಶಿವ ಗುಣವೇ ಕೋಮಲವಾದ ಪುಷ್ಪನ ಹರಿದುಕೊಂಡ ಸದ್ಯ ಎಂಬುದು ನಾಗರಬಾಯಿ ಕಂಡ ಸದ್ಯ ಎಂಬುದು ಶಿರಾಬೇಣ ಮಠ ಕಂಡ ಎಂಬ ಶ್ರೀ ಗುರು ಧೀರೇಶನ ಭಕ್ತಿ ಮಾಡಿ ಅದ್ರವಾಗಿ ಉಳ್ಕೊಂಡ ದೇವರಲ್ಲಿ ದೇವಿಗೆ ನೀ ಮಾನವರಲ್ಲಿ ದೇವರಲ್ಲಿ ದೇವಿಗೆ ನೀ ಶಿವನಲ್ಲಿ ಶಿವಿಗೆ ಮಾನವರಲ್ಲಿ ಮನೆಗೆ ಇದು ಕಡಿ ಅವತಾರ ಮಾಲಿಂಗ್ರ ಎಂದು ಮಾಲಿಂಗ್ರ ಅರಿಸಿಕೊಂಡ ಹಿಂಗ ವರ್ಷಕ್ಕೊಮ್ಮ ಅರ್ಸ ದೀಪ ಹಬ್ಬಕ್ಕ ಶಿವಪಾರ್ವತನೆ ಇಳಿಸ್ತಾನ ಹೌದೌದು ಇಳಿಸ್ತ ಹೌದಿಲ್ಲ ಹಿಂಗ ಹಾಲ ಮಕ್ಕಳೊಳಗ ಅಮೋಘಿಸಿದ್ದ ಹಾಳಿಂಗ್ರಾಯ ಭಗವಂತನಲ್ಲಿ ದುಡಿದು ಹೌದಿಲ್ಲ ಇವತ್ತಿನ ದಿವಸ ಒಂದು ಮಾತೇನು ಹೇಳದಪ್ಪ ಅಂತ ಕೇಳಿದ್ರೆ ನಿನ್ನೆ ಮನೆ ಆಗಿರ್ತಕ್ಕಂತ ಮಾತ ಹತ್ತೊಂಬತ್ ನೂರ ತೊಂಬತ್ತರ ದಶಕದೊಳಗ ಮುಗುಳ್ಕೋಡ ಎಲ್ಲಾ ಲಿಂಗ ಮುತ್ಯಾಗ ತೊಟ್ಲ ಹಾಕಿದ್ರು ಹಾಕಿದ್ರು ಮುತ್ಯಾನ್ ಸಾರಿತ್ರ ಒಂದೆರಡು ಮಾತ ಹೇಳದೈತಿ ಹಾಂಗತ್ತ ಕೇಳಿದ್ರ ಹೇಗ್ರಪ್ಪ ಲಕ್ಷಾನುವರೆಗೆ ಸಿದ್ಧಪ್ಪ ಮಾರದ್ರು ಮತ್ತೆ ಎಲ್ಲಪ್ಪ ಮಾರದ್ರು ಏನ್ ಮಾಡ್ತಿದ್ರು ಗುರು ಶಿಷ್ಯರಿದ್ರು ಒಳ್ಳೆ ಭಾವನೆಗಳಿದ್ದು ಭಗವಂತನ ನಾಮಸ್ಮರಣೆ ಮಾಡ್ತಿದ್ರು ಒಂದು ದಿವಸ ಸಿದ್ಧಪ್ಪ ಮಾರದ್ರು ಎಲ್ಲಪ್ಪ ಮುತ್ತೇನ ಮನಸ್ಸು ನೋಡು ಸಲುವಾಯಿ ಏನ್ ಮಾಡಿದ್ರಪ್ಪ ಶಿಷ್ಯನ ಭಕ್ತಿ ನೋಡು ಸಲುವಾಯಿ ಈರಾಳದೇವ್ರನ್ನ ಮಾಳಿಗ್ರಹ ಕಾಡಿಲ್ಲ ಭಕ್ತಿ ನೋಡು ಸಲುವಾಗಿ ಭಕ್ತಿ ಮನಸ್ಸು ಪರೀಕ್ಷೆ ಮಾಡು ಸಲುವಾಗಿ ಏನ್ ಮಾಡಿದ್ರು ಹಂಗ ಅದೇ ತೆರನಾಗಿ ಸಿದ್ದಪ್ಪ ಮಾರದ್ರು ಎಲ್ಲಾ ನಿಮ್ಗೆ ಮುಚ್ಚನ ಮನಸ್ಸು ನೋಡು ಸಲುವಾಯಿ ಎಲ್ಲಪ್ಪ ಇವತ್ತಿನ ದಿವಸ ಒಂದ್ ಎರಡು ರೂಪಾಯಿ ತಗೋ ಊರಾಗ ಹೋಗಿ ಅಕ್ಕಿ ತಗೊಂಬ ಅಕ್ಕಿ ಬಾನ ಮಾಡ್ಕೊಂಡು ಊಟ ಮಾಡಿದ್ರು ಅವಾಗ ಎಲ್ಲಪ್ಪ ಮಾರದ್ರು ತಮ್ಮ ಸುಮ್ಮ ಕೊಡ್ರ ಸ್ವಲ್ಪ ಉರಿಗ ಸುಮ್ಮ ಕೊತ್ತಾರ ಒಂದೆರಡು ಮಾತು ಹೇಳಿದಾರ ಸುಮ್ಮ ಕೂತ್ಬಿಡಿ ಹಾಳಾಗ ಮತ್ತೆ ಹಾಸಾಗತ್ತೆ ಸ್ವಲ್ಪ ಅಲ್ಲೇ ಕೂತ್ಬಿಡಿ ಅವಾಗ ಎಲ್ಲಪ್ಪ ಮಾರಿದ್ರು ಎರಡು ರೂಪಾಯಿ ತಗೊಂಡು ಏನ್ ಮಾಡಿದ್ರಪ್ಪ ಊರಾಗ ಬಂದ್ರು ನೋಡ್ರಿ ಇಲ್ಲಿ ಐತಿ ನೋಡ್ರಿ ಮನ್ಸ್ ಹ್ಯಾಂಗ ನೋಡೋದ್ ಕೇಳಿದ್ರ ಸಿದ್ದಪ್ಪ ಮಾರಿದ್ರು ಭಿಕ್ಷುಕ ನಿವೇಶ ತಗೊಂಡು ಎಲ್ಲಪ್ಪ ಮುತ್ತೇನ ಮುಂದೆ ಬಂದ್ ನಿತ್ರ ಯಪ್ಪ ಎಲ್ಲಪ್ಪ ಮಹಾತ್ಮರೆ ಇವತ್ತಿನ ದಿವಸ ಇವತ್ತ ಮುಂಜಾನೆ ಹಿಡಿದು ನಾನು ಹೊಟ್ಟಿಗೆ ಒಂದು ಸ್ವಲ್ಪ ಅನ್ನ ಇಲ್ಲ ಇಲ್ಲ ನೀರಿಲ್ಲ ಹೌದು ಒಂದು ಏಳು ರೂಪಾಯಿ ಕೊಟ್ಟು ನನಗೆ ಪುಣ್ಯ ಕಟ್ಟಕೊಂಡು ಹೌದು ಮಹಾತ್ಮರ ಮನ್ಸು ಹಾಂಗಿರ್ತದ ಕೇಳಿದ್ರ ಹೆಂಗಿರ್ತದ್ರಪ್ಪ ಒಂದ್ ಕಡೆ ನೋಡಿದ್ರ ಒತ್ತರಿಗಿಂತ ಕಠಿಣ ಇರ್ತೈತಿ ಹೌದೌದು ಇನ್ನೊಂದ್ ಕಡೆ ನೋಡಿದ್ರ ಬೆಣ್ಣೆಗಿಂತ ಮೃದುವಾಗಿರ್ತದ ಬೆಣ್ಣೆಗಿಂತ ಮೃದು ಇರ್ತೈತಿ ಹೌದೌದು ಅಂತ ಮಹಾತ್ಮರು ಎಲ್ಲ ಬುದ್ಧಿಯವರು ಏನ್ ಮಾಡಿದ್ರು ದಯಾ ಕ್ಷಮ ಶಾಂತಿ ಅವರಲ್ಲಿಟ್ಟು ಹೌದು ಬಹಳ ಪುಣ್ಯವಂತಿದ್ದ ಗುರು ಕೊಟ್ಟಿರ್ತಕ್ಕಂತ ಎರಡು ರೂಪಾಯಿ ಹೌದು ಕೊಟ್ಟು ಬಿಟ್ರು ಅವ್ರಿ ಹೌದೌದು ಮಾಡುದಂಗಿನ್ ಅದೇ ಊರಿನೊಳಗೆ ನಾಲ್ಕು ಮಂದಿ ಹಿರಿಯರು ಕೆಲ್ಸಕ್ ಹೊಂಟಿದ್ರು ಹೌದು ಎಲ್ಲ ಮುಚ್ಚಂದ ಏನಂದ್ರಪ್ಪ ರೊಕ್ಕನು ಕೊಟ್ಟ ಇನ್ನ ಗುರುವಿಗರ ಅಕ್ಕಿ ಒಯ್ಯಬೇಕಾಗ್ಯದ ಹೌದು ಯಪ್ಪ ನಾನು ನಿಮ್ ಜೊತೆ ಕೆಲ್ಸಕ್ಕೆ ಬರ್ತಾವ ವೈರಂದ ಹೌದೌದು ಅವ್ರಂದ್ರು ಏನಂದ್ರಪ್ಪ ಏಯ್ ಮಹಾರಾಜ ನೀ ಮನೇಲೆ ಮಗದೊಳಗೆ ಇರ್ತಕ್ಕಂಥವ್ರು ಹೌದು ನಮ್ಮ ಜೊತೆ ನೀ ಕೆಲ್ಸಕ್ಕೆ ಬಂದ್ಯಪ್ಪ ಅಂದ್ರ ಏನ್ ಮಾಡ್ತಾರೆ ಹೊಲ್ದಾನ ಮಾರಾಗ್ರು ಹೊಲ್ದಾನ ರೈತರು ಕೆಲ್ಸ ಹಚ್ಚಂಗಿಲ್ಲ ಹೌದೌದು ಅವ್ರು ಒಯ್ದಿಲ್ಲ ನೀನ್ ಹ್ಯಾಂಗ್ ಮಾಡೋದು ಹ್ಯಾಂಗ್ ಮಾಡೋದ್ರಪ್ಪ ಏನೇ ಹಳಿ ಮ್ಯಾಗ ಬಂದು ನಾಯಿ ಸತ್ತು ಬಿದ್ದಿತ್ತು ಹೌದು ಎಂಟು ದಿವಸ ಆಗಿತ್ತು ನಾಯಿ ಶರೀರದೊಳಗ ಹುಳ ಎಲ್ಲ ಆಗ್ಬಿಟ್ಟು ಹುಳ್ಕೊಂಡು ಕಟ್ಟಿತ್ತು ಹಗಲಿ ಮ್ಯಾಲೆ ಸಲ್ಲೆ ತಗದು ಏನ್ ಮಾಡಿದ್ರು ನಾಯಿ ಶರೀರದೊಳಗೆ ಇರ್ತಕ್ಕಂತ ಹುಳ ಎಲ್ಲ ಸ್ವಚ್ಛಾಗಿ ತಗದು ಸಲ್ಲೆದ ಕಟ್ಕೊಂಡು ಹೊಂಟಿಬಿಟ್ರು ಹೌದೌದು ಹೊಂಟ್ರು ಮಠದಾಗ ಬಂದು ಸ್ವಚ್ಛಾಗಿ ತೊಳೆದು ಒಂದು ಪಾತ್ರೆ ಒಳಗ ಭೋಣಿ ಒಳಗ ಹಾಕಿ ಮ್ಯಾಗ ಮುಚ್ಚುಳಿಟ್ಟು ಬುಡುಗ ಉರಿ ಹಚ್ಚಿಬಿಟ್ರು ಹೌದೌದು ಅವಾಗಂದ್ರು ನೀ ಯಾಕೋ ನಿನ್ನ ಹಿಂಗ್ಯಾಕೋ ಹೌದು ನಿನ್ನ ನಾಮದ ಬಲ ಒಂದಿದ್ರೆ ಸಾಕಂದ್ರು ಹೌದೌದು ನೀ ಹ್ಯಾಂಗರಿರು ಹಂತವರಿರು ಹೌದು ನಿನ್ನ ನಾಮದ ಬಲ ಒಂದಿತ್ತಪ್ಪ ಅಂದ್ರೆ ಸಾಕಂದ್ರು ನನ್ನ ಜನ್ಮ ಉದ್ದಾರ ಆಗ್ತದಂದ್ರು ಹೌದೌದು ಇಷ್ಟೊಂದು ಬುಡುಗ ಉರಿ ಹಚ್ಚಿಬಿಟ್ರು ಹೊರಗಿಂದ ಸಿದ್ದಪ್ಪ ಮಾಡಿದ್ರು ಬಂದ್ಬಿಟ್ರು ಹೌದೌದು ಎಲ್ಲಪ್ಪ ಅನುಕೂಲ ನೋಡು ಅಂದ್ರೆ ಅವ್ರು ಹೌದು ಹೊಟ್ಟೆ ಹಸದ ಹೊಟ್ಟೆ ಹಸ್ತದ ಇಬ್ರು ಕೂಡ ಊಟ ಮಾಡೋನು ಹೌದು ಎಲ್ಲಾ ನಿಂಗೆ ಮುದ್ದೆ ಅವರು ಮ್ಯಾಗಿನ ಮುದ್ದು ತಗೊಂಡು ನೋಡ್ತಾರೆ ಏನಾಗಿತ್ತು ಹುಳ
ಹೌದು ಆ ಅಕ್ಕಿ ಬಾನ್ ತಗೊಂಡು ಇಬ್ರು ಒಂದೇ ಪಾತ್ರೆಯೊಳಗೆ ಊಟ ಮಾಡ್ಕತ್ತಿದ್ರು ಊಟ ಮಾಡಿ ಅವಾಗ ಸಿದ್ದಪ್ಪ ಮಾತಾಡ್ತಾರ ಹ ಹ ಇವತ್ತು ಯಾರ ಅಂಗಡಿ ಅಂತ ಅಂದಿದ್ರು ಎಲ್ಲಪ್ಪ ಎಷ್ಟು ಸ್ವಾದ ಆಗದ ಬಾನ್ ಅಂದ್ರು ಹೌದು ಹೌದು ಇವತ್ತು ಹ್ಯಾಂಗ ತಂದಿದಲ್ಲ ದಿನಾನು ಅದೇ ಅಂಗಡಿ ಅಂದೇ ತಗೊಂಡ್ರು ಹೌದು ಅವಾಗ ಎಲ್ಲಪ್ಪ ಮಾರದ್ರು ಎದ್ದು ಕಾಲ್ ಬಿಡ್ತಾರ ಹೌದು ಹೌದು ಅಲ್ಲ ಹೌದು ಹೌದು ಅಲ್ಲ ನೀನೇ ದೇವ್ರ ಅಂದ್ರು ಹೌದು ಹೌದು ನಾನು ಏನು ಇಲ್ಲಿದ್ರಾಗ ಇದೆಲ್ಲ ನಿಂದದಪ್ಪ ಹೌದು ನೀ ಮಾಡುವೆಲ್ಲ ದೊಡ್ಡದೈತಿ ಹ ನಂದ ಏನು ಇಲ್ಲ ನಿಂದ ಆಶೀರ್ವಾದ ನನಗೆ ಇಲ್ಲ ಕೇಳಿ ದರ್ಶನ ಮಾಡಿದ್ರು ದರ್ಶನ ಕೊಟ್ರು ಹೌದು ಅವಾಗ ಸಿದ್ದಪ್ಪ ಮಾರ್ದ್ರು ಒಂದು ಆಶೀರ್ವಾದ ಕೊಡ್ತಾರ ಏನಂತ ಯಾವ ಬೆಳಗಾವಿ ಜಿಲ್ಲಾ ರಾಯಭಾಗ ತಾಲೂಕು ಒಳಗೆ ಹೌದು ಹೌದು ಮುಗುಳುಕೋಡ ಸೂರ್ಯ ಮುಳೆಯಲು ಸೂರ್ಯ ಹುಟ್ಟಿ ನೀನು ಕೀರ್ತಿ ಬೆಳೀತು ಹೌದು ಹೌದು ಕೇಳ ಆಶೀರ್ವಾದ ಕೊಟ್ರು ಹೌದು ಮುಗುಳುಕೋಡ ಮುಕ್ತಿ ಮಂದಿರ ಹೇಳಿ ಸ್ತುತಿ ಸಾರ್ ಹೌದು ಹೌದು ಹಿಂಗ ಭಗವಂತನ ನಾಮಸ್ಮರಣದಿಂದ ಅಮೋಘಸಿದ್ಧ ಮುತ್ಯ ಮಾಳಿಂಗರಾಯ ಇದೇ ಕಲಿಯುಗದೊಳಗ ಕಲಿಯುಗದೊಳಗ ಮರ್ತ್ಯದೊಳಗ ನಲ್ದಾಡು ದೇವರಂದ್ರು ಮನ್ಮಿ ಮಾರದ್ರು ಹೌದು ಮಳಗಾಲ ಸಿದ್ಧನ ಸೇವೆ ಮಾಡಿ ಮಂದ್ರೂಪದೊಳಗ ಒಳಗ ಆ ಗ್ರಾಮ ತ್ಯಾಗ ಮಾಡಿ ಮುಂದೆ ಗುಡ್ಡ ಸೇರಿದ್ರು ಗುಡ್ಡದಾಗ ದಾಸೋಗಿಟ್ರು ಹೌದು ಹೌದು ಹೌದಿಲ್ಲ ಹೌದು ಹಿಂಗ ಅಮರವಾಗಿ ಕೀರ್ತಿ ಹಾಲ್ ಮತ್ತದಾಗ ಆಗ್ಯಾವ ಅಯ್ಯಾವ ಹೌದಿಲ್ಲ ಹೌದು ಹೌದು ಇಂತ ಕೀರ್ತಿ ಮಾಡ್ಕೊಂಡು ಹಾಲ್ ಮತ್ತದಾಗ ಒಳ್ಳೆ ಕಲಾವಂತರು ಆಗಿ ಹೋಗ್ಯಾರ ಭಕ್ತಿಯಿಂದ ಯಾರು ದುಡ್ದಾರ ಅವ್ರಿಗೆ ಭಗವಂತ ಆಶೀರ್ವಾದ ಕೊಟ್ಟಾನ ಹೌದು ಕೊಟ್ಟಾನ ಇವತ್ತಿನ ದಿವಸ ಎಲ್ಲಾ ನಮ್ ಗುರು ಹಿರಿಯರು ಎಲ್ಲ ಕೂಡಿ ಮುತ್ತನ ಒಂದತ್ತಾರ ಜಾತ್ರೆ ಮಾಡಿ ಎರಡು ನಾವು ಕರೆಸಿರಿ ಹೌದು ಹೆಣ್ಮಕ್ಳು ಬಹಳ ಚಂದ ಹಾಡಿದ್ರು ಅವರು ಹೌದಿಲ್ಲ ಹೌದು ಅವ ಹಿರಿಯರ ಅಂದ್ರು ಅವ್ರು ಏನಂದ್ರೆ ಬ್ಯಾಡ್ರಿ ಮುತ್ತವ್ರ ಪದ ಅಂದ್ರೆ ಹೇಳಿ ಅವ್ ಮತ್ತೊಂದ್ ಕಡೆ ನಡೀತಾವ ಹೌದು ಜಾನಪದ ನಡೀತಾವ ಏನ್ ಬಿ ನಡೀತಾವ ಇವತ್ತಿನ ದಿವಸ ಒಳ್ಳೆ ಒಂದು ವಿಜೃಂಭಣೆಯಿಂದ ಶಾಂತಿ ಸಮಾಧಾನದಿಂದ ಕಾರ್ಯಕ್ರಮ ಸಾಗಿ ಬಂದದ ಇನ್ನೊಂದು ವಿಶೇಷ ಏನಪ್ಪ ಅಂತ ಕೇಳಿದ್ರೆ ಏನ್ರಿ ವಿಶೇಷ ಈ ಒಂದು ಗುರು ಹಿರಿಯರ ಒಂದು ಸಭಾದೊಳಗ ಅವ್ರು ಬಂದಿಲ್ಲ ಇಲ್ಲ ಇಲ್ಲಿ ಅವ್ರು ಬಂದ್ರಪ್ಪ ಅವಶ್ಯ ಅವಶ್ಯ ನವಶ್ಯ ಅವರು ಎಲ್ಲ ಗಾತ್ರ ಹಿಡಿಸಿ ಹೌದು ನಮ್ಗಿಟ್ಟು ಗಾತ್ರ ಮಾಡಿ ಅವ್ರ ಪ್ರಶ್ನೆ ಸಂಜೆ ಹೇಳಿದ್ರು ನಮ್ ಕಲಾವತ್ರು ದೇವಾಲಯ ಮ್ಯಾಗ ಗ್ಲಾಸ್ ಇಟ್ಟು ಕುಡಿತಾರ ನೋಡ ಅವ್ರು ಬಂದಿಲ್ಲ ಇಲ್ಲಿ ಭಾಳ ಇಲ್ಲ ಹಾಂಗತ್ತ ಕೇಳಿದ್ರ ಇನ್ನೇನು ಬರಂಗ ಬರಂಗಿಲ್ಲ ಮುಗಿದ ಹೊಯ್ತಾರ್ರಿ ಜಾತ್ರೆ ಬಹಳ ಚಂದ ಆಯ್ತು ಮುಂದಿನ ವರ್ಷದಾಗ ನೆನೆಸಬೇಕು ದೇವರಿ ಮಿರಿಗೆ ಅವರು ಮತ್ತ ನಮ್ಮ ಫಿಲ್ಟರ್ಸ್ ಅವರು ಹೋರಿ ಬರಬಾಕ ಎಲ್ಲ ಬಂದು ಬಹಳ ಚಂದ ಮಾಡೋರು ಕೇಳಿ ಹಾಂಗತ್ತ ಕೇಳಿದ್ರೆ ನಿಮಗೊಂದು ಮಾತು ಹೇಳುದು ಏನ್ರಿಪ್ಪ ಸಂಸಾರದೊಳಗೆ ಧಾರು ಕೂಡ ಅವ್ರದು ಫಲ ಮನಿ ಮಾಡ್ಕೊಂಡು ಹೋಗ್ಯಾರ ಹೋಗ್ಯಾರ ಹೌದಿಲ್ಲ ಹೌದು ಬೆಳ್ಳಿ ಬಂಗಾರ ಎಲ್ಲ ಹೋಗ್ಯಾರ ಹೋಗ್ಯಾರ ಹಂಡ್ರು ಕೊಳಂದು ಎಲ್ಲ ತಾಳಿ ಸೈಟಕ್ಕೆ ಹೋಗೈತಿ ಹೋಗೈತಿ ಅಂತ ಚಟ ಆಯ್ತವ್ರು ಸಪ್ತ ವ್ಯಸನದೊಳಗೆ ಅಂತ ದುರ್ಚಟ ಆಯ್ತವ್ರು ಹೌದು ಹೌದಿಲ್ಲ ಹೌದು ಸೆರೆ ಕುಡಿಯೋದ ಸರ್ತಿಲ ಇರ್ಬೇಕು ಗಾಂಜಾ ಸೇರಿದ್ರೆ ಗಮ್ಮತ್ ಇರ್ಬೇಕು ಇರ್ಬೇಕು ಹಾಗೆ ಇರ್ಬೇಕು ಹಂಗೆ ಇರ್ಬೇಕು ಯುಟ್ಯೂಬ್ರಾಗ ನೆನಿಬೇಕು ಹೌದು ಹೌದು ಕುಡಿಯದೆ ಕಿವಿ ಇದ್ದು ಇಲ್ಲದಂಗಿರ್ಬೇಕು ಹೌದು ಹೌದಿಲ್ಲ ಹೌದು ಉರ್ಲಿ ಮುತ್ತವ್ರು ಹೇಳ್ಯಾರಿ ಅಂತ ಮಾತ ಕಣ್ಣು ಇತ್ತರ ಇರ್ಬೇಕು ಕಣ್ಣಿನ ಮಹತ್ವ ತಿಳಿದಿರ್ಬೇಕು ತತ್ವಗಳು ತಿಳಿಬೇಕಾಗ್ತದೆ ಅವರು ನಾಲ್ಕು ಮಂದಿ ಕುಡಿಯವರಿದ್ರಿ ಏನ್ ಮಾಡ್ತಿದ್ರು ಇದೇ ಗ್ರಾಮದೊಳಗೆ ಒಬ್ಬ ಪ್ರವಚನ ಹೇಳ ಬಂದಿದ್ದ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಅಂದು ಚಾಲು ಮಾಡಿಬಿಟ್ಟಿರ ಒಂದೆರಡು ಮಾತು ಹೇಳಿ ಮುಗಿಸುದ ಬಹಳ ಹೇಳುದಿಲ್ಲ ಹಿಂಗ್ರಿ ಆಯ್ತಾಯ್ತು ಇರ್ಲಿ ಬಹಳ ಹೇಳದೆ ಯಾಕತ್ತ ಕೇಳಿದ್ರೆ ಹಾಗೆ ಚಂದ ನಡೆದವ